ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೀವೇನಾದರೂ ಗೋಕರ್ಣ ಹೋದಾಗ ಟ್ರೆಕ್ ಮಾಡಬೇಕು ಅಂತ ಯೋಚನೆ ಮಾಡಿದರೆ ನಾನೊಂದು ಹಿಡನ್ ಪ್ಲೇಸ್ನ ತೋರಿಸ್ತೀನಿ. ಒಳ್ಳೆ ಅಡ್ವೆಂಚರ್ ಆಗುತ್ತೆ ಮತ್ತು ಒಳ್ಳೆ ಎಂಜಾಯ್ ಮಾಡ್ಬೋದು. ಹಾಗೆ ಬೀಚಲ್ಲೂ ಕೂಡ ಎಂಜಾಯ್ ಮಾಡಿಕೊಂಡು ಟೈಮ್ ತೊಗೊಂಡು ಟ್ರೆಕ್ ಮಾಡ್ತೀನಿ ಅಂತಂದರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವು ಬೀಚಲ್ಲಿ ಎಂಜಾಯ್ ಮಾಡಿಕೊಂಡು ಹಾಗೆ ರಾಮತೀರ್ಥ ರೋಡ್ ಕಡೆಯಿಂದ ರಾಮತೀರ್ಥ ಹೋಗಿ. ಫಸ್ಟ್ ರಾಮತೀರ್ಥ ಹೋಗ್ಬೇಕಾದ್ರೆಲ್ಲ ರೋಡ್ ಚೆನ್ನಾಗಿದೆ. ರಾಮತೀರ್ಥದಿಂದ ನೆಕ್ಸ್ಟ್ ಹೋಗ್ಬೇಕಾದ್ರೆ ನಿಮಗೆ ಚಾಲೆಂಜಿಂಗ್ ಆಗಿರೋದು, ಯಾಕಂದರೆ ಸೈಡಲ್ಲಿ ಬೀಚ್ ಇರುತ್ತೆ, ಈ ಕಡೆ ಬೆಟ್ಟ ಇರುತ್ತೆ. ಆ ಕಾರ್ನರಲ್ಲಿ ನಡ್ಕೊಂಡು ಹೋಗೋದು ಅಂತಂದರೆ ಸ್ವಲ್ಪ ಚೆಲ್ ಅನ್ನತ್ತೆ. ಆದರೂ ಒಳ್ಳೆ ಶೂಸ್ ಇಟ್ಕೊಂಡು ಗ್ರಿಪ್ ಆಗಿರಬೇಕು. ಮತ್ತು ಈ ಥರ ಅಡ್ವೆಂಚರ್ ಎಲ್ಲ ಚೆನ್ನಾಗಿ ನಡೀತೀನಿ ನಾನು ಅನ್ನೋಗಿದ್ರೆ ಅಂತೂ ಬೆಸ್ಟ್ ಎಕ್ಸ್ಪೀರಿಯೆನ್ಸು. ಹೋಗಿ ಅಲ್ಲಲ್ಲೇ ಸೆಲ್ಫಿ ತೊಗೋಬೋದು. ನೀವು ಹಾಗೆ ರಾಮತೀರ್ಥದಿಂದ ನೆಕ್ಸ್ಟ್ ಹೋದರೆ ಆ ಕಾರ್ನರಲ್ಲಿ ಬಂದುಬಿಟ್ಟು ನಿಮಗೆ ಸನ್ಸೆಟ್ ಆಗೋದನ್ನ ನೀವು ನೋಡ್ಬೋದು. ಸನ್ಸೆಟ್ ಪಾಯಿಂಟ್ ಅಂತೂ ಮಸ್ತಾಗಿದೆ, ಬಟ್ ಕೇರ್ಫುಲ್ಲಾಗಿರಬೇಕು. ಬಿದ್ದರೆ ಹೋಗಿಬಿಡ್ತೀರ, ಮತ್ತೆ ಸಿಗೋದೇ ಇಲ್ಲ ಅನ್ಸುತ್ತೆ. ಅಲ್ಲಿಂದ ನೆಕ್ಸ್ಟ್ ಹಾಗೇ ಜರ್ನಿ ಮಾಡೋದು ಜಟಾಯು ತೀರ್ಥ ಹೋಗ್ತೀರಾ. ಅಲ್ಲಿಂದ ನೆಕ್ಸ್ಟು ಹಾಗೆ ಸೇಮ್ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನೀವು ಕೂಡಲೇ ಬೀಚ್ಗೆ ಹೋಗ್ತೀರಾ. ಸೊ ಅಲ್ಲಿ ನಿಮ್ಮ ಟ್ರೆಕ್ಕಿಂಗ್ ಮುಗಿಯುತ್ತೆ. ಬಟ್ ಬಿ ಕೇರ್ಫುಲ್ಲಾಗಿ ಹೋಗಿ ಎಂಜಾಯ್ ಮಾಡಿ. ನಾವು ಟ್ರೆಕ್ ಮಾಡಿರೋದನ್ನ ವಿಡಿಯೋ ಆ್ಯಡ್ ಮಾಡಿದ್ದೀನಿ, ಚೆಕ್ ಮಾಡಿ ಎಂಜಾಯ್ ಮಾಡಿ.